ನಿಮಗೆ ತಿಳಿಸ್ಕೊಡ್ತಾ ಇರುವಂಥ ಆ್ಯಪ್ಸ್ ಯಾವುದಂದರೆ, ನಮ್ಮ ಮೊಬೈಲ್ ಎಲ್ಲಾದರೂ ಕಳವಾದರೆ ಇಲ್ಲ ಎಲ್ಲಾದರೂ ಬಿದ್ದರೆ ಅದನ್ನು ಹೇಗೆ ಹುಡುಕೋದಂತ ನಾನು ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲ ನಮಗೆ ಯಾರಾದರೂ ಬೇಕಾದವ್ರ ಮೊಬೈಲ್ ಎಲ್ಲಿದೆ ಅಂತ ನೋಡಬೇಕಂದ್ರೆ ಈ ಮ್ಯಾಪ್ ಮುಖಾಂತರ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಆಯ್ಕೆ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಆಯ್ಕೆ ಮಾಡಿ, ಮೇಲೆ ಲೈಕ್ ಮಾಡಿ. ನಾವು ಹೊಸ ವಿಡಿಯೋ ಮಾಡಿದರೆ ನಿಮಗೆ ಮೊದಲು ಬರುತ್ತೆ. ಅಷ್ಟು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಬೇಕು. ಹೋಗಿ ಮೊಬೈಲ್ ಕಾಂಟ್ಯಾಕ್ಟ್ ಅಂತ ವಾಯ್ಸ್ ಮೊಬೈಲ್ ಹೇಳಿ, ಇಲ್ಲ ಹಲವಾರು ಆಪ್ಷನ್ ಇವೆ. ಇಲ್ಲಿದೆ ನೋಡಿ, ಆ ಆ್ಯಪ್ಸ್ ಇನ್ಸ್ಟಾಲ್ ಮಾಡ್ಕೊ. ಎರಡು MB ಇದೆ. ಕೆಳಗಡೆ ಬರ್ತಾ ನೋಡಿ, ನಿಮ್ಮ ಜಿಮೇಲು ಇಲ್ಲಿ ಕೊಡಬೇಕು, ನಿಮ್ಮ ಹೆಸರು ಅಡ್ರೆಸ್ಸು. ಇಲ್ಲಿ ನಮ್ಮದೇ ಹೆಸರು ಹಾಕ್ತಾ ಇದ್ದೀನಿ, ಹೆಸರು ಅಡ್ರೆಸ್ಸು. ಹನುಮಂತ್ ಮಾಳಗಿ gmail.com. ಕೆಳಗೆ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಹಾಕಿ. ನಮ್ಮ ಪಾಸ್ಪೋರ್ಟ್ ಯಾರಿಗೂ ಗೊತ್ತಾಗ್ಬಿಡಂತ ಬ್ಲ್ಯಾಕ್ ಮಾಡಿದ್ದೀವಿ. ನೆಕ್ಸ್ಟ್ ಅಂತ ಓಕೆ ಕೊಡಿ. ಈಗ ನನ್ನ ಮೊಬೈಲ್ ಸಿಗ್ನಲ್ ಬರುತ್ತೆ ನೋಡಿ, ನಮ್ಮ ಮೊಬೈಲ್ ಎಲ್ಲಿದೆ ಅಂದು. ಬಂತು ನೋಡಿ, ನೋಕಿಯಾ 3.59 ಇದೆ ಚಾರ್ಜು. ನನ್ನ ಮೊಬೈಲ್ ಸಿಗ್ನಲ್ ಬಿದ್ದಿದೆ ನೋಡಿ. ನೀವು ಯಾರು ಮೊಬೈಲ್ ಚೆಕ್ ಮಾಡಬೇಕಂದ್ರೆ ಇದೇ ಥರ ಮಾಡಿ. ನೆಕ್ಸ್ಟು ಮೊಬೈಲ್ ಅಲೋಟ್, ನಮ್ಮದು ಅಲೋಟ್ ಏನು ಇಟ್ಟಿರ್ತಾವಲ್ಲ ಅದನ್ನು ಕೇಳ್ಬೋದು. ಇಲ್ಲೇ ಹಚ್ಚಿ ರಿಂಗ್ ಆಗ್ತಿದೆ, ಎಲ್ಲಿದೆ ಅಂತ. ನೆಕ್ಸ್ಟು ಹಾಗೆ ನಮ್ಮ ಫೋನ್ ಲಾಕ್ ಮಾಡ್ಬೋದು, ಬ್ಲಾಕ್. ಅವರು ಏನು ಯೂಸ್ ಮಾಡೋಕ್ಕೆ ಹೋದ್ರೆ ಬರೋಂಗಿಲ್ಲ. ಈ ಪಾಸ್ಪೋರ್ಟ್ ಹಾಕ್ಬೇಕು.
ಯಾರ್ದಾರು ಮೊಬೈಲ್ ಟ್ರ್ಯಾಪ್ ಮಾಡ್ಬೇಕಂದ್ರೆ ಈ ಥರ ಅವ್ರ ಅಡ್ರೆಸ್ಸು ಜಿಮೇಲ್ ಹಾಕಿ ಟ್ರ್ಯಾಪ್ ಮಾಡ್ಬೋದು. ಇದೇ ಥರ ನೆಕ್ಸ್ಟ್ ವೀಡಿಯೋ ತರ್ತೀವಿ ನಾವು ಇನ್ನೊಂದು.